ಏಳನೆಯ ಸ್ಥಳ. ಭಾರ ತಾಳಲಾರದೆ ನಾ ತಡವರಿಸಿ ಬೀಳುತ್ತಿರುವೆ, ಆದರೆ ನನ್ನ ಮನುಶಕ್ತಿ ನನ್ನನ್ನು ಮೇಲೆತ್ತುತ್ತಿದೆ. ಸ್ವಾಮಿ ಯೇಸುವೇ, ನಿಮ್ಮನ್ನು ಆರಾಧಿಸಿ ನಿಮ್ಮ ಚರಣಕ್ಕೆ ಶಿರಬಾಗಿ ವಂದಿಸಿ ಸ್ತೋತ್ರಗೈಯುವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುವೆಯಿಂದ ಲೋಕಕ್ಕೆ ರಕ್ಷಣೆ ಇತ್ತೀರಿ, ಲೋಕಕ್ಕೆ ರಕ್ಷಣೆ ಇತ್ತೀರಿ. ನೋಡ್ರೋ ನೋಡ್ರೋ, ಮತ್ತೊಮ್ಮೆ ಬಿದ್ದ. ಹಾಗೆ ಆಗ್ಬೇಕು, ಅವನ ಹಲ್ಲು ಮುರಿಬೇಕು. ತಾನೇ ಶಕ್ತಿವಂತ, ಬಲಾಢ್ಯ ಎಂದು ಸಾರಿಕೊಳ್ಳುತ್ತಿದ್ದ. ವಿಶ್ವಾಸವಿದ್ದರೆ ಎಲ್ಲವನ್ನು ಸಾಧಿಸಬಹುದೆಂದು ಅಂದು ಹೇಳಿದ್ದ. ಆದರೆ ಈಗ ಮೊಗ್ಗರಿಸಿ ಬಿದ್ದಿದ್ದಾನೆ. ಈಗ ಈತನ ಸ್ಥಿತಿ ನೋಡಿದರೆ ವಿಶ್ವಾಸವೆಲ್ಲಿ, ಆತನ ಶ್ವಾಸವೇ ಆರಿ ಹೋಗುವಂತಿದೆ. ಏನು ಆಗಬಾರ್ದೇನೋ ಆಗಿಲ್ಲ ಬಿಡ್ರಿ, ಅಂದುಕೊಂಡದ್ದೇ ಆಗಿದೆ. ಇಲ್ಲಿಗೆ ಇವನ ಕತೆ ಮುಗೀತಷ್ಟೇ. ಇವನ್ ಜನ್ಮಕ್ಕಿಷ್ಟು ಮಾತು ಮಾತು ಮಾತಲ್ಲೇ ಮನೆ ಕಟ್ಬಿಡ್ತಿದ್ದ. ಈಗ ಎದ್ದಳಪ್ಪ ನೋಡೋಣ. ಹೇಳ್ತಾನೆ ಕಾಯ್ಕೊಂಡು ಕೂತ್ಕೊಳ್ಳಿ. ಕೈಯಲ್ಲಿ ಆಗ್ದೋರು ಮೈ ಪರಚ್ಕೊಳ್ತಾರಂತೆ. ಇವನು ಏನು ಪರಚ್ಕೊತಾನೋ ಆ ದೇವರೇ ಬಲ್ಲ. ಸೈನಿಕರೇ, ಎಲ್ಲಿ ಎಲ್ಲಿ ನಿಮ್ಮ ಚಾಟಿಗಳಲ್ಲಿ? ಆ ಚಾಟಿಗಳಿಂದ ಈತನ ಚರ್ಮ ಸುಲಿದು ಬರುವವರೆಗೂ ಬಿಡದೆ ಥಳಿಸಿರಿ. ಈತನ ದೇಹದಿಂದ ರಕ್ತ ಚಿಮ್ಮಿ ಹರಿದರೂ ಚಿಂತಿಸದಿರಿ. ಈತ ಬಲು ಬೇಗ ಬಳಲಿದಂತೆ ಕಾಣುವುದಿಲ್ಲ. ನಾಟಕೀಯವಾಗಿ ಆತ ಹಾಗೆಯೇ ಬಿದ್ದಂತೆ ಅಭಿನಯಿಸಬಹುದು. ಹೌದೌದು, ಬೇಗನೆ ತಡ ಮಾಡದೆ ಆತನನ್ನು ಒಡೆದೆಬ್ಬಿಸಿ. ಈತನು ತಲುಪಬೇಕಾದ ಹಾದಿ ಇನ್ನೂ ದೂರವಿದೆ. ಇಲ್ಲದಿದ್ದರೆ ನೀವೇ ಈತನ ಶಿಲುಬೆಯನ್ನು ಹೊರಬೇಕಾದೀತು. ಹುಷಾರ್. ಮೂಳೆ ಮಾಂಸದ ಮುದ್ದೆಯಾಗಿರುವ ಓ ಮಾನವನೇ, ನಿನ್ನ ಲೌಕಿಕ ಜೀವನದಲ್ಲಿ ಶೋಧನೆಗಳು ಸರ್ವೇ ಸಾಮಾನ್ಯ. ನಿನ್ನ ಪಾಪದ ಬದುಕಿನ ಮೇಲೆ ನೀನು ದಂಡೆತ್ತಿ ಧುಮುಕು. ದೇವರ ಕೈಗೆ ನಿನ್ನನ್ನೇ ಸಂಪೂರ್ಣವಾಗಿ ಒಪ್ಪಿಸಿಕೊ. ದಯಾಮಯ ಪಿತದೇವರು ನಿನ್ನನ್ನು ಕಾಪಾಡುತ್ತಾರೆ. ಪಶ್ಚಾತ್ತಾಪ ಪಡುವುದಕ್ಕೆ ಬಹಳ ಸಮಯವಿದೆ ಎಂದು ಕೈಕಟ್ಟಿ ಕುಳಿತುಕೊಳ್ಳಬೇಡ. ನಿನ್ನ ಪ್ರಯತ್ನವನ್ನು ನೀ ಮಾಡು. ನೀ 1 ಹೆಜ್ಜೆ ಮುಂದಿಟ್ಟರೆ ದೇವರು 10 ಹೆಜ್ಜೆ ಮುಂದಿಟ್ಟು ನಿನ್ನನ್ನು ರಕ್ಷಿಸುವರು. ನಿನ್ನ ಕೈ ಬಿಡದೆ ಕಾಪಾಡುವರು. ಏಕೆಂದರೆ ಅವರ ಅಂಗೈಯಲ್ಲಿ ನಿನ್ನ ಚಿತ್ರವನ್ನು ಕೊರೆದಿಹರು. ನಿನ್ನನ್ನು ಸಂಪೂರ್ಣವಾಗಿ ಅವರು ಅರಿತಿರುವರು. ಈ ನನ್ನ ಮಾತುಗಳಿಗೆ ಈಗಲಾದರೂ ಓಗೊಡುವೆಯಾ? ನಿನ್ನದೇ ಆದ ಪೂರ್ವ ಕಲ್ಪನೆಗಳಿಂದ ಘಾಸಿಗೊಂಡ ಬದುಕನ್ನು ತಿದ್ದಲು ಅರೆಮನಸ್ಸಿನ ಪ್ರಯತ್ನ ಮಾಡಿ ನೀನು ಮಾಡಿದ ಅದೇ ಕೂಪಕ್ಕೆ ಪುನಃ ಬೀಳುವೆಯಾ? ಕಾಲ ಮಿಂಚಿಲ್ಲ. ನಿನ್ನ ನೊಂದು ಬೆಂದ ಹೃದಯವನ್ನು ಪಿತದೇವರಿಗೆ ಒಪ್ಪಿಸಿ ಶುದ್ಧಾತ್ಮನಾಗಿ
ದಿಟ್ಟತೆಯಿಂದ ಜೀವಿಸುವಂಥವನಾಗು. ಇದು ನನ್ನ ನಿರ್ಧಾರ. ಸ್ವಾಮಿ ಯೇಸುವೆ, ನಿಮ್ಮ ವಾಕ್ಯಾನುಸಾರ ಶೋಧನೆಗಳನ್ನು ಜಯಿಸಲು ನಾನು ಪ್ರಯತ್ನಿಸುತ್ತೇನೆ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ, ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ.